ಅವನ ಮದ್ವೆ ಮಾಡ್ತಾನ ನನ್ನ ವಾರಿಗಿತ್ತಾರೋ ನನ್ನ ಹೆಂಗ್ ಊಟದಲ್ಲ ಮದುವೆ ಮಾಡ್ಕೊಂಡು 14 ಮಕ್ಕಳು ಎತ್ತಿದ್ರ ನಮ್ಮ ಅಪ್ಪ ಮಾತ್ರ ಒಟ್ಟು ಭಯ ಬಿಡವಲ್ಲ ಮದುವೆ ಮಾಡೋಂಗ್ ಕಾಣೋದಿಲ್ಲ ಈ ವರ್ಷ ನಾನು ಅದಕ್ಕೆ ಇವತ್ತು ನಾನೇ ಕೇಳ್ಬಿಡ್ತೇನೆ ಮದುವೆ ಮಾಡ ಇಲ್ಲ ನಾ ಡ್ರೈವರ್ ಕೂಡ ಓಡಿ ಹೋಗ್ಲಿ ಅಂತ ಟಿವಿಯಿಂದ ನೋಡಕತ್ತೇನಿ ಅವ್ ನನಗೆ ಭೇಟಿನೇ ನಮ್ಮ ಅಪ್ಪ ಬರ್ಲಿ ಮುದುಕಿ ಯಾಕ ನಮ್ಮನೆ ಮಗ ಚೌಚ್ ಮಾತಾಡಕಂತಿಯಲ್ಲ ಯಾಕ ನೋಡಯ್ಯಪ್ಪ ನೀ ಹಿಂಗ ಮಾತಿನ ಕೂಸ್ ಅಂತ ತಿಳ್ಕೊಂಡಿ ಅನ್ನಕ್ ಹೋಗ್ಬೇಡ ನಾನು ನಿನ್ ಕೇಳಕತ್ತೇನೆ ನೀನು ನನ್ನ ಮದ್ವೆ ಮಾಡೋನು ಇಲ್ಲ ಇಲ್ಲೇ ಯಾರು ಒಬ್ಬನ್ ಕಟ್ಕೊಂಡು ಓಡೇ ಹೋಗ್ಲಿ ಆಗೋದಿಲ್ಲ ಕಟ್ಕೊಂಡು ನೀನು ಊಟ ಮಾಡಂಗಿಲ್ಲ ಒಂದು ಶಾಸ್ತ್ರ ಮಾಡ್ಯಾರ ಏನ ಬಾಳದವ್ರು ಬಾಳ ತರಂತಿ ಬಾಳ ತಾಳ್ಸ್ಬಿಟ್ಟು ನೀನ್ ಈ ಮಠ ತಡ್ಕೊಂಡಿ ತಡ್ಕೋ ಒಟ್ಟ ತಡ್ಕೊಳಕ್ ಆಗುದಿಲ್ಲ ತಡ್ಕೊಂಡು ಸಾಕಾಯ್ತು ನನಗ ಇನ್ನು ತಡ್ಕೊಳಕ್ ಆಗುದಿಲ್ಲ ಮದುವೆ ಅಂದ್ರೆ ಹುಡುಗರು ಆಟ ಮಾಡಿ ನನಗ ಏನ ಜಾತ್ರೆ ಸಿಗ್ತಾವಲ್ಲ ಏನು ತಂದು ಕಟ್ಟಾಕ್ ನಿನಗ ಮಗಳ ಇರ್ಲಿ ಏನಿರೋದು ನೀನು ಇರು ಇಟ್ಕೊಂಡು ಸಾಕಾಯ್ತು ನನಗೆ ಹೇಳಿ ಗೌಡ್ರ ಮನ್ಯಾಗ ಅರ್ಜೆಂಟ್ ಕೆಲಸ ಐತಿ ಪಟಕ್ನ ಹೋಗಿ ಪಟಕ್ನ ಮುಗಿಸ್ಕೊಂಡ್ ಬರ್ತೇನೆ ಅಲ್ಲೇ ಬರುವಾಗ ದಾರ್ಯಾಗ ಒಂದು ಒಳ್ಳೆ ಚಲೋ ವರ ಬಂಗಾರನಾಗಿದ್ದಾವ್ ನೋಡ್ಕೊಳ್ತಾನೆ ಇನ್ನು ಮನುಷ್ಯರು ಬಂದ್ರೆ ಮಾಡ್ಕೊಳಂತಂತ ಯಾಕಂದ್ರೆ ಬೇರೆ ವರ ಹುಡುಕ್ತಾನೆ ಅಲ್ಲಿ ಮಠ ಹುಡುಕ್ ತಡ್ಕೋ ಅವ ನಮ್ಮ ಡ್ರೈವರ್ ಕಲ್ಯ ಬಂದಂದ್ರೆ ಒಟ್ಟ ಗಾಡಿ ಲೋಡ್ ಐತಿ ಕುಲ್ಲ ಮಾಡಿಸ್ ಆ ಮಗಳ ಕುಲ್ಲ ಮಾಡಿಸ್ ಏನ್ ಕುಲ್ಲ ಮಾಡಿಸ್ಬೇಕ ಏನಿಲ್ಲ ಅವನ ಅದನ್ನು ಹೇಳ್ಬೇಕಣ್ಣ ಮತ್ತೆ ಹೇಳೋದನ್ನು ಅಲ್ಲಿ ನಮ್ಮ ಮಾಮೂಲಿ ಜಾಗ ಐತಲ್ಲ ಅಲ್ಲಿ ನಾವು ಕಾಯಂ ಇಳಿಸ್ತೇವಲ್ಲ ಆ ಜಾಗ ಹೇಳ್ಬೇಕಣ್ಣ ನಮ್ಮ ಗುಣವಲ್ಲಿ ಮಾಮೂಲಿ ಸಣ್ಣ ಮಾತಕ್ಕೆ ಇಳಿಸೋದಲ್ಲ ಅಲ್ಲಿ ಇಳಿಸೋಬೇಕಾರ ಗಾಡಿ ಹಮಾಲ್ರ ಬಾಳ ಕಾಡ್ತಾರವ ನೋಡವ್ರು ಎಷ್ಟೆಷ್ಟಾಗಿರ್ತೈತಿ ಲೆಕ್ಕ ಮಾಡಿ ಕರೆಕ್ಟ್ ರೊಕ್ಕ ಕೊಟ್ಟು ಕೆಲಸ ಮುಗಿಸ್ಕೊಂಡ ಸೀದಾ ನಾವು ಹನುಮಾನ್ ಗಾಡಿ ಬರ್ತಾನೆ ಅಲ್ಲ ಮತ್ತೆ ಹಿಂಗ ದಾರ್ಯಾಗ ಕುಡ್ಕೊಂತ ನಿಂತಿ ಅಂತ ಹೇಳಿದ್ವಿ ನಿನಗ ಕಡದಿಲ್ಲ ನಮ್ಮ ಅಪ್ಪ ಇದೇನ ಮದುವೆ ಮಾಡಂದ್ರ ಅದು ಕಿವಿಗೆ ಹೋಗೋದಿಲ್ಲ ಬರೀ ಹೋಗ್ತಿಲ್ಲ ಈ ರಂಗೋಲಿ ಕೆಳಗೆ ನುಸ್ತಿ ನಾ ಚಾಪಿ ಕೆಳಗೆ ನುಸ್ತಿ ಹಾಕಿ ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲಲ್ಲ ಅದಕ್ಕೆ ನನ್ನ ಬುದ್ಧಿ ನಿನಗೆ ಗೊತ್ತಿಲ್ಲ ಏನ್ ಮಾಡೋದು ನಮ್ಮಪ್ಪ ಅಂದ್ರೆ ಓದ್ಕೊಂಡು ಈ ಮಲ್ಲೆಕಲ್ಯ ಬರ್ತೀನಿ ಅಂದ್ರೆ ಇವರು ಬಂದಿಲ್ಲ ನಿನ್ನೆ ನಾನು ಒಂದ್ ಕಟ್ ಮನೆಗೆ ಹೋಗಿ ನಾ ಐಸ್ಮರವ ಯಾರಿ ಬೇಕ್ರಿ ಬರ್ಪು ಊರೈತು
ಭಾಳ ಬಡಿವಿ ಜಂಗಲನ ಅಲ್ರಿ ಇನ್ನು ಮುಂದೆ ನಮ್ಮಂತ ಹಳೆಯ ಹುಡುಗರು ವ್ಯಾಪಾರ ಹೆಂಗ್ ಮಾಡ್ಬೇಕಂತ ನಾನು ಹಿಂಗ ಆದ್ರೆ ನಮ್ಮ ಹೊಟ್ಟಿಗೆ ತಣ್ಣೀರ್ ಬರ್ತಿಲ್ಲ ತಣ್ಣೀರ್ ಬರ್ತಿಲ್ಲ ಅಲ್ರಿ ಈ ಹಳ್ಳ್ಯಾಗ ನೋಡಿದ್ರೆ ಒಂದು ನನ್ನ ಸಣ್ಣ ವಯಸ್ಸು ಹುಡುಗರ ಹೊರಗೆ ಬರುವುದ್ರಿ ಹೊರಗೆ ಬರುವುದಿಲ್ಲ ಅದನ್ನ ನೆನಪು ತಗೊಂಡು ಸಾಕ್ರಿ ಸಿಟಿ ಒಳಗೆ ಹೋಗಿ ಹಾರು ಹೊರಗೆ ಸಾಕ್ರಿ ಮಲ್ಲಮ್ಮಮ್ಮ ನನಗೊಂದು ಕೊಡ ನಿನಗೊಂದು ಕೊಡ ಒಂದ ಸೌಂಡ್ ಹಂಗ ಗಂಟ ಬುದ್ದಿದ್ರೆ ನನಗೂ ಕೊಟ್ಟು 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 ಸಾಕಾಗ ಹೋಗಿತ್ತು ಯಾರಿಗೆ ಬೇಕ್ರಿ ಪರ್ಪ ಬೆಳೆಯಬೇಕು ದುಂಡಂದು ಕಪ್ಪಳಿಸ್ಬೇಕು ಯಾರಿಗೆ ಬೇಕ್ರಿ ಪರ್ಪ ಜಲ್ದಿ ಜಲ್ದಿ ತಗೋಬರ್ರಿ ಇನ್ನು ಮುಂದಿನ ಊರು ಹೋಗೋದನ್ನ ಬರ್ರಿ ಒಂದು ಬೈಕ್ ಕೊಡ್ರಿ ನಂಗ ಮತ್ತೆ ಎಂತೆಂತ ಬರುತ್ತೆ ಅಂತ ಹೇಳಕತ್ತಿರಲ್ಲ ಏನ್ ಅಂತಂತ ತೋರ್ಸ್ರಿ ಏ ಹುಡುಗಿ ಹುಡುಗಿ ಅಲ್ಲ ನಾನು ಬರೀ ಹುಡುಗಿ ನನ್ನ ಕಡೆ ಎಲ್ಲಾ ತರದು ಬರ್ಪದವೆ ಏನು ಕೈಯಾಗ ಕೊಡ್ಲು ಏನು ಮತ್ತೇನ ಬಾಯಾಗಿಡ್ಲು ಅಷ್ಟು ಸೀನ್ ಇಲ್ಲ ನಿಂಗ ಕೈಯಾಗೆ ಕೊಡು ನೀನು ಕೈಯಾಗ ಕೊಡ್ತೀನಿ ಆದ್ರೆ ನನ್ನೊಂದು ಕಂಡೀಷನ್ ನೋಡ್ ಮತ್ತೆ ಏನಂತ ಕಂಡೀಷನ್ ಕಂಡೀಷನ್ ಹೇಳಂತ ಬಂದು ಬರ್ತಾ ಕೊಡು ನೀನು ಕೈಯಾಗ ಕೊಡ್ತೀನಿ ನಾನು ಹೇಳ್ತೀನಿ ಹಾನಿ ಮಾಡು ಮೌನಾನಿ ಕೊಡ ತಗೊಂಡು ಬರುತ್ತೆ ಹಕ್ಕ ಒಳಗೆ ಮರ್ಯಾದೆ ಆಗ್ತದೆ ಹನಿನು ಸೋರ್ಲಾರಂಗ ಹಕ್ಕ ಒಳಗೆ ಯಾಕ ಹನಿ ಸೋರ್ದ ನೋಡ ಮತ್ತ ಬಾಳ ಜಾತತ್ನಂತ ಐಸ್ ಮತ್ತೆ ಹೇಳ್ತಾರೆ ಐಸ್ ಮಾರೋಣ ಹಂಗದನಿ ಅಂತ ಏ ಹುಡುಗಿ ನೀ ಅನ್ಕೊಂಡ ಹಂಗ ನನ್ನ ಜಲ್ದಿ ಸೋರಂಗಲ್ಲ ಇಲ್ಲ ಸೋರಿದಲ್ಲ ಒಂದ್ ಹನಿ ತಯಾರು ಮಾಡ್ಬೇಕಂದ್ರ ಅಷ್ಟು ಕಷ್ಟ ಅಂತ ನಿನಗೆ ಏನು ಗೊತ್ತೈತಿ ಆ ಒಂದ್ ಹನಿ ತಯಾರು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅಂತ ನಿನಗೆ ಏನು ಗೊತ್ತೈತಿ ನಿನಗೇನು ಸೋರಿದ್ರ ಅದ್ರ ಕಿಮ್ಮತ್ತ ಗೊತ್ತಿಲ್ಲ ನಿಮ್ಗೆ ಕಿಮ್ಮತ್ತ ಗೊತ್ತಿಲ್ಲ ಅಲ್ಲ ಇಷ್ಟು ನೋಡಿ ಯಾಕೆ ಹೇಳ್ತಿ ಅದ್ರದ್ದೇನು ಕಿಮ್ಮತ್ ಐತಿ ಐಸ್ ಬಗ್ಗೆ ತಿಳ್ಕೊಕ್ ಹೋಗೋಣ ಹೇಳ್ತಾರ ಈ ರವಿ ಐಸ್ ಐತಿ ಅಂತ ಮತ್ತೆ ರವಿ ಐಸಿನ ಬಗ್ಗೆ ಹೇಳಕತ್ತೀನಿ ಅಲ್ಲ ಇಲ್ಲಿ ಒಂದು ಹನಿ ಬಿತ್ತಂದ್ರ ಇವು ನನ್ನ ಹನಿ ಕಿಮ್ಮತ್ತ ಅಂತಿ ನಿನ್ನ ಪೆಟ್ಟಿಗ್ಯಾಗ ಟಾಟ ಟಾಟ ಸೋರಾಕತ್ತೈತಲ್ಲ ಬಾಳ ಕಟ್ಟೈತಿ ಮುತ್ತಾರಲ್ಲ ಅವ್ರ ಹೇಳ್ತಾರೆ ರವಿ ಮಾಮನ್ ಡಬ್ಬಿ ಹೆಂಗ್ ಗಟ್ಟೈತಿ ಅಂತ ಈಗ ಶಕ್ತಿ ನಿನ್ನಲ್ಲಿಲ್ಲ ಶಕ್ತಿ ಇಲ್ಲ ಅನ್ನಲ್ಲ ಎಲ್ಲೋ ವಯಸ್ಸಿಗೆ ಎತ್ತಿ ನಿನ್ನ ಗಂಡಿಯ ಈಗ ಶಕ್ತಿ ನಿನ್ನಲ್ಲಿಲ್ಲ ಏನು ತಗದಿ ತೆಗೆದು ಹೇಳಕತ್ತ ನಿಂದ ತಗದ ಹೇಳಿ ನಮಗೆ ಗುಡ್ ಸಿಗಲ್ಲ ಟೊಪ್ಪಿ ಏನಿನ ಅಂತಾರ ಕಬಡ್ಡಿ ಕಂಡಿರ್ತಾರ ಬಿಡ ಮಂದನ್ ಮಾರೋಣ ಕಮಲಪ್ಪ ಕೂಡಿ ವಿರಸ ಏನಿನ ಹುಡುಗಿ ಹುಚ್ಚಾಗೋ ಒಂದು ಬಗೆ ಮಾಡೋದು ಏನು ಗಿಟ್ಟ
ಎಷ್ಟ ಚಂದ ಬಸ್ತೀರಿ ನೋಡಿದ್ನಿ ಯಾರನ್ನ ನೋಡಿದ್ವಿ ಅದೇ ಡ್ಯಾನ್ಸ್ ನೋಡಿದ್ನಿ ಟೈಮ್ ಗಾಡಿ ಕೈ ಮಾಡಿದ್ವಿ. ಈಗ ಭಾಳ ಲೇಟ್ ಆಗ್ತದೆ ಹೊಳಿಬಿಟ್ಟು ನಮ್ಮ ಓಡ್ ನನ್ನ ಕೈ ಬಿಟ್ಟು ಇದೆ ಈ ರೀತಿ ಯಾರೆಲ್ಲ ಹಣೆ ಬರಬಂಡು ಮುಖದ ಕಡೆಗಿತ್ತು ಮಾಡಿಕೊಂಡು ಮುಖ ಪಾರ್ವತಿ ನನ್ನ ಬಿಟ್ಟು ಹೋದೆಯ ಪಾರ್ವತಿ ನನ್ನನ್ನು ಕಳೆದುಕೊಂಡು ನಾನು ಸುಖವಾಗಿಲ್ಲ ಸೀಲ ಹಾಳ ಮಾಡಿದ ಕತ್ತರಿಸುವಾಗಲೇ ನೀನು ನನ್ನ ಆತ್ಮಕ್ಕೆ ಈಗಿನ ಕಂಠನ ಆತ್ಮಕ್ಕೆ ಶಾಂತಿ ಪಾರ್ವತಿ ಹೆಂಡತಿ ಶೀಲ ಕಳೆದುಕೊಂಡರು ಹಾಳ ಸಮಾಜದಲ್ಲಿ ದೇವರೇ ಎಂತ ಹಣೆ ಬರ ಬರೆದಿದ್ದೀವಿ ಹೆಂಡತಿಗೆ ಮಾತ್ರ ಹೆಚ್ಚು ದೇವರೇ ಹೊತ್ತ ದೇವರ ಗುರಿಗೆ ಹೋಗಿ ಬರುತ್ತಂತೆ ಹೋದಳು ಪ್ರಾಣ ಕಳೆದುಕೊಂಡು ಭೇಟಿಯಾದ
ನಿನಗೆ ದೀಪ ಆಗಿದೆ ಚಂದ್ರದೀಪ. ಈ ಕೊಲೆ ವಿಷಯ ಸಂಪೂರ್ಣ ತಿಳಿದಿರುವುದು. ಇವನನ್ನು ಹೊರಗೆ ಬಿಡಬೇಡಿ ಸರ್. ಓಹೋ, ನಿಷ್ಠಾವಂತ PSI ಸಾಹೇಬ್ರಿಗೆ ನಮಸ್ಕಾರ. ಶಿಲ್ಪ, ನೀನ್ಯಾಕೆ ಇಲ್ಲಿಗೆ? ನಾನೇನು ನಿನ್ನ ನೋಡೋದಿಕ್ಕೆ ಬಂದಿಲ್ಲ. ಶಿವಪ್ಪನ ಹೆಂಡತಿಯ ಕೊಲೆ ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಹೇಳೋದಿಕ್ಕೆ ಬಂದಿದ್ದೀನಿ. ಅಂದರೆ ನಿನ್ನ ಮಾತನಾಡ್ತಾ ನಿರಪರಾಧಿಯನ್ನು ಒಳಗೆ ಹಾಕೊಂಡು ಅಪರಾಧಿಯನ್ನು ಹೊರಗೆ ಬಿಟ್ಟಿದ್ದೀರಲ್ಲ, ಇದೇನಾ ನೀವು ಪೊಲೀಸರು ಮಾಡೋ ಕರ್ತವ್ಯ? ಶಿಲ್ಪ, ಅಪರಾಧಿ ನಿರಪರಾಧಿ ವಿಷಯ ಹೇಗೆ ಬೇಕು? ನೋಡಿ ಶ್ರೀಧರ್, ಇವರು ನಿರಪರಾಧಿ. ನನ್ನ ಮಾತನ್ನ ನಂಬು. ನನ್ನ ಮಾತು ಮೇಲೆ ಇಲ್ಲ ಅಂತ ಅಂದ್ರೆ ಈ ಫೋನ್ ನೋಡು. ಅವರು ನಿರಪರಾಧ ನನ್ನ ಮದುವೆ ಗೊತ್ತಿತ್ತು, ಆದ್ರೆ ಏನು ಮಾಡಕ್ಕಾಗಲಿಲ್ಲ. ಮಾಡಿದ್ದೇನೆ. ಇವತ್ತಿನ ಸಾಕ್ಷಿ ಅವತ್ತೇ ಸಿಕ್ಕಿದ್ದರೆ ಬಂಡ ಬಂಟಿ ಮಗನನ್ನು ವರದೇಗೌಡ ನೀವು ನನ್ನ ಕಣ್ಣಿಗೆ ಅವತ್ತೇ ಬಿಟ್ಟಿದ್ದರೆ ಒಗ್ಗೆಳೆದುಕೊಂಡು ಕೋಟೆ ರುಚಿಯಲ್ಲಿ ತೋರಿಸಿ ಬಿಡುತ್ತಿದ್ದೆ. ವಿಜಯ್. ಎಸ್ ಸರ್. ಓಕೆ ಸರ್. ಹಾ ಶಿಲ್ಪ, ಈ ವಿಷಯ ನಿಮಗೆ ಹೇಗೆ ಗೊತ್ತು? ನೋಡಿ, ವಿಷಯ ಏನು ಅಂತ ನಿಮ್ಗೆ ಗೊತ್ತಾಯ್ತಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು. ಶ್ರೀಧರ, ನಾನೇನು ಹೋಗಿ ಬರುತ್ತೇನೆಪ್ಪ, ನಾನು ಹೋಗಿ ಬರುತ್ತೇನೆ. ಹಾ ಮಾವ, ಹರಿದೊಂದು ಕೆಟ್ಟ ಕಳಿಸುತ್ತಾ ಮತ್ತೆ ಬಿಡು. ಶ್ರೀಧರ, ನೀನು ಮಾಡಿದ್ದು ತಪ್ಪಲ್ಲಪ್ಪ, ತಪ್ಪಲ್ಲಪ್ಪ. ಕಾನೂನಿನ ಪ್ರಕಾರ ಮಾಡಬೇಕಾದ ಕರ್ತವ್ಯ ಮಾಡಿರುವೆ ಶ್ರೀಧರ. ಅದಕ್ಕೆ ನೀನು ಚಿಂತಿಸುವೆ ಶ್ರೀಧರ. ನಾನು ನನ್ನ ಅಣ್ಣನ ನೋಡಬೇಕು. ನಾನು ಹೋಗಿ ಬರ್ತೇನೆ ಶ್ರೀಧರ, ನಾನು ಹೋಗಿ ಬರ್ತೇನೆ. ಶ್ರೀಧರ್, ಇವತ್ತಿಂದ ನಾನು ನಿನ್ ಜೊತೆಲಿ ಇರ್ತೀನಿ. ಯಾಕೆ ಶಿಲ್ಪ, ಏಕೆ ಮಾತಾಡ್ತೀವಿ? ಯಾಕಂದ್ರೆ ಆ ಸಮಯ ಈಗ ಕೂಡಿ ಬಂದಿದೆ. ಓಹೋ, ನೀನ್ ಯಾವಾಗಲೂ ನನ್ನ ಅಡ್ಡಾಂಗೆ ತಾನೆ? ಹೌದು, ನಾನು ಹೇಳೋ ಮಾತನ್ನ ಕರೆಕ್ಟಾಗಿ ಕೇಳಿಸ್ಕೊಂಡು ನೋಡಿ. ನಾನು ನನ್ನ ಅಣ್ಣನನ್ನು ಬಿಟ್ಟು ನಿಮ್ಮನ್ನು ನಂಬಿ ಬಂದಿದ್ದೀನಿ. ತಪ್ಪು ಮಾಡಿಬಿಟ್ಟು ಸ್ವಲ್ಪ, ನೀನು ತಪ್ಪು ಮಾಡಿಬಿಟ್ಟೆ. ತಪ್ಪು ಒಪ್ಪಿ ಒಪ್ಪನ್ನು ತಿದ್ದಿ ಹೇಳುವ ಸಮಯ ಇದಲ್ಲ. ಆಯ್ತು ಸ್ವಲ್ಪ, ಯಾವ್ದು ನನ್ನ ಹೆಂಡತಿ ತಾನೆ, ಅದಕ್ಕೆ ಚಿಂತೆ ಮಾಡುವೆ. ಹಾಗೆ ನಾವಿನ್ನು ಹೊರಡೋಣವಾ? ಹಾಗೆ ಹೊರಡು. ಹೋಗೋಣ, ಒಂದು ಹಾಡನ್ನು ಹಾಡಬಾರ್ದು. ನೀವು ಇಷ್ಟದಂತೆ ಆಗಲಿ, ಬನ್ನಿ.
ನಡಿ ಹೋಗೋಣ. ಏನು ಹೇಳಲಿ ನನ್ನ ಜೀವನ ಕರ್ಮ ಕಥೆಯನ್ನು ಆಗಲೇ ನೆನಪಿಗೆ ಬಂದರೆ ನನ್ನ ಅಚ್ಚುರಪ್ಪಲ್ಲಿ ಬೆಂಕಿ ಇಟ್ಟಂಗಾಗುತ್ತಿದ್ದೇವಾ ಬೆಂಕಿ ಈಗ ನನ್ನ ಮೇಲೆ ಬಂದಿರುವ ಮಾಡಿದ ಅಪರಾಧ ಹೊತ್ತು ನಾನಿನ್ನು ಬದುಕಿರಬಾರದೇವಾ ನಾನಿನ್ನು ಬದುಕಿರಬಾರದು. ಹೌದು, ನಾನಿನ್ನು ಸಾಯಲೇಬೇಕು, ನಾನು ಸಾಯಲೇಬೇಕು. ಇಲ್ಲ ಮಂತ್ರಿ, ಇಲ್ಲ. ಇನ್ನು ಬಂದರೆ ನಿನ್ನ ಮೇಲೆ ಬಂದಿರುವ ಅತ್ತಿಯ ಕೊಂದ ಅಪವಾದ ನಿವಾರಣೆಯಾಗುವುದೇನೋ? ನಿನ್ನ ಅತ್ತಿಗೆಯನ್ನು ಕೊಂದವರ ಮೇಲೆ ಸೇಡು ತೀರಿಸಿಕೊಳ್ಳುವವರೆಗೂ ನೀನು ಸಾಯಬಾರದು. ಹೌದು, ನಾನು ನಿರಪರಾಧಿ. ನನ್ನ ಅತ್ತಿಯನ್ನು ಕೊಂದ ಅಪರಾಧವನ್ನು ನನ್ನ ತಲೆಯ ಮೇಲೆ ಹಾಕಿದಲ್ಲ ಅವನ ದೇಹದ ತೊಂಡ ತೊಂಡಾಗಿ ಹಂಚಿದ್ರೆ ನೀನು ಈಗಲೇ ಸಿದ್ಧನಾಗು. ಭೂಮಿಯ ಮೇಲೆ ಬದುಕಲು ಬಿಡಬೇಡ. ಗೂಳಿಯಂತೆ ಮೈ ಬೇಕು ತಿರುಗುತ್ತಿರಲ್ಲ ಮತ್ತು ಚಕ್ರವರ್ತಿಯನ್ನು ಓಣಿಯ ತುಂಬ ಕೋಣೆ ಅಟ್ಟಾಸಿ ಅವರ ದೇವನ ತೊಂಡ ತೊಂಡಾಗಿ ಕಟ್ಟಕ್ಕೆ ಹದ್ದು ನಾಯಿಗಳಿಗೆ ಹಂಚಿದ್ರೆ ನನ್ನ ಹೆಸರು ಭದ್ರನೇ ಅಲ್ಲ.
ನಾ ಕಟ್ಟಿದ ಸಾಮ್ರಾಜ್ಯದಲ್ಲಿ ನನಗೆದರಾಗುವ ಗಂಡು ಹುಟ್ಟಿಲ್ಲ, ಹುಟ್ಟೋದು ಇಂಥದರಲ್ಲಿ ನನಗೆದರಾಗಿ ನಿಂತಿದ್ದಾರೆ ಸಿಂಹ ಮತ್ತು ಆ ಬಸ್ರಿ. ಅವರಿಗೆ ಗೊತ್ತು ಈ ವರ್ಷ ಗೌಡನ ಕುತಂತ್ರ. ರಾಮನ ಸೀತೆಯನ್ನು ಅಶೋಕವನದಲ್ಲಿಟ್ಟ. ಹೋದರೆ ಈ ವರ್ದೆ ಗೌಡ ಶಿವಪ್ಪನ ಹೆಂಡತಿಯನ್ನು ಕೈಲಾಸಕ್ಕೆ ಎತ್ತಿಬಿಟ್ಟ. ಹೇಗಿದೆ ಈ ವರ್ದೆ ಗೌಡನ ಚದುರಂಗದ ಬಂದು ನನ್ನನ್ನು ತೃಪ್ತಿ ಪಡಿಸಿದ್ದಾರೆ. ಹಿಂದೇಕೆ ನಿನ್ನ ಮನೆಗೆ ಇಂತಹ ಪರಿಸ್ಥಿತಿ ಬರುತ್ತಿತ್ತು? ನಿನ್ನ ಗಂಡನ ಪರಿಸ್ಥಿತಿ ಇಂದು ನೀರಿಲ್ಲದ ಮೀನಿನಂತಾಗಿದೆಯಾ? ನಿನ್ನ ಮೈದುನ ಇಂದು ಸೆರಮನೆ ಸೇರಬೇಕಾಯಿತು. ಹೌದ್ರಿ ಏನಂದ್ರ ಹೌದ ತಮ್ಮ ಬದ್ರಿ ಬದ್ನಿಕಾಯಿ ಹಿಡ್ಕೊಂಡು ಈ ಕಡೆಗೆ ಬರಾಕಂದ್ರಿ ಈ ಕಡೆಗೆ ಬರಾಕಂದ್ರಿ ಏನ್ ಮಾಡ್ತಾನಂದ್ರಿಪ್ಪ ನನಗ ಕೈಕಾಲ ತರ ತರ ನಡಗಾಕಂತಾವ್ರಿ. ಹುಟ್ಟೆ ಬೀಜವೇ ಕೈಯಲ್ಲಿ ಅಧಿಕಾರ ಇದೆ ಎಂದು ಈತ ಮಾತಾಡ್ತಿರುವ ನನ್ನ ಅತ್ತಿಗೆ ಬಂದು ನನ್ನ ತಲೆ ಮೇಲೆ ಹಾಕೋಣ. ಅವನ ಗರ್ಭದಲ್ಲಿ ಹುಟ್ಟಿದ ಹಾದುಲ ಪುಂಡರೆ ನನಗೆ ಸುಳ್ಳಿಯ ಮಗನಂತ ಕರೆ ಬಿಡಲು ಸುಳ್ಳಿಯ ಮಗನೇ. ಇದು ಎಡೆ ಎತ್ತಿದ ಹಾವು. ಎಡೆ ಎತ್ತಿದರೆ ಕಚ್ಚದ ಬಿಡಲಾರದು ಈ ವರ್ದೆ ಗೌಡನೆಂಬ ದೊಡ್ಡ ಸರ್ಪ. ನೀನು ಆ ಪೊಲೀಸರಿಗೆ ಕಣ್ಣು ಮಣ್ಣರಿಸಿ ತಪ್ಪಿಸಿಕೊಂಡು ಬಂದಿರಬಹುದು ಮಗನೇ. ಆದರೆ ಈ ಘಟ ಸರ್ಪದಂತಿರುವ ಈ ವರ್ದೆ ಗೌಡನ ಕಣ್ಣು ತಪ್ಪಿಸಲು ಅದು ಎಂದಿಗೂ ಸಾಧ್ಯವಿಲ್ಲ. ನನಗೆ ತಪ್ಪಿಸಿಕೊಳ್ಳುವ ಯೋಚನೆ ಆಗಿದ್ದರೆ ಅರೆಸ್ಟ್ ಮಾಡುವ ಎಸ್ಕೇಪ್ ಆಗುತ್ತಿದೆ. ಕಾನೂನಿನ ಕಣ್ಣಿಗೆ ಮಣ್ಣು ಎರಚಿ ತಪ್ಪಿಸಿಕೊಳ್ಳುವ ಹೇಳಿ ನಾನಲ್ಲಿದೆ ಲುಚ್ಚ. ಸತ್ಯವೇ ಜಯತೆಂದರೆ ಗೊತ್ತಿಲ್ಲವೇ ನಿನಗೆ? ಸತ್ಯಕ್ಕೆ ಯಾವಾಗಲೂ ಜಯ ಇದ್ದೇ ಇರುತ್ತೆ. ಸತ್ಯ ನನ್ನೆಲ್ಲ ಇತ್ತು. ಈ ಪೊಲೀಸರೇ ನನ್ನ ನಿರಪರಾಧಿ ಎಂದು ಬಿಡುಗಡೆ ಮಾಡಿ ಕಳಿಸಿದರು. ನೀನು ಇಲ್ಲಿಗೆ ಬಂದಿದ್ದು ಬಹಳ ಒಳ್ಳೆಯದಾಯ್ತು. ಪೊಲೀಸರು ಬರೀ ನಿನಗೆ ಶಿಕ್ಷೆ ಕೊಟ್ಟಿದ್ದರು. ಆದರೆ ಈ ವರ್ಜಗೌಡ ನಿನಗೆ ಯಾವ ಶಿಕ್ಷೆ ಕೊಡ್ತಾನೆ ಗೊತ್ತಾ? ಸೀದಾ ಯಮಲೋಕಕ್ಕೆ ಕೊಡ್ತಾನೆ. ಅರ್ಥ ಆಯ್ತಾ? ನನಗೆ ಅರ್ಥ ಆಯ್ತು. ನನಗೆ ಅರ್ಥ ಅನರ್ಥ ಎರಡೂ ಗೊತ್ತು. ನೀನು ನನಗೆ ಇಂದು ಟಿಕೆಟ್ ಕೊಡಿಸುತ್ತೇನೆ ಮಗನು. ಗೌಡ, ಇಂದು ನೀನು
ಅತಾಳ ಪತಾಳ ಸುತಾಳ ಸೇರಿದ ಸರಿ ಆ ಬ್ರಹ್ಮ ವಿಷ್ಣು ಮಹೇಶ್ವರ ತೆರೆಗಿಳಿಯಲು ಸರಿ ಇಲ್ಲ ದೇವವನ್ನು ತೊಂಡಾಗಿ ಕಷ್ಟ ಮೆಂಕೆ ಹುಲಿ ಒಡನೆ ಸರಸಬಡುವುದುಂಟೆ ಸಿಂಹ ನದಿ ಸಿಂಹದೊಡನೆ ಸರಸಬಾಡುವುದುಂಟೆ ಸುಳ್ಳಿಯ ಮಗ ಈ ಅಗರ್ಭ ಶ್ರೀಮಂತನೊಡನೆ ನಿನ್ನನ್ನು ಸರಸಬಾಡಲು ಬಿಟ್ಟರೆ ತಾಳೆ ಅಗರ್ಭ ಶ್ರೀಮಂತ ಅಮಾಯಕ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಪರಿವೇಶದಲ್ಲಿ ಬಂದ ಸೌಕರ್ಯಗಳ ನುಂಗಿ ನೀರು ಕುಡಿದು ಶ್ರೀಮಂತನೆಂದು ಪಟ್ಟ ಕಟ್ಟಿಕೊಂಡು ನೀನೊಬ್ಬ ಲುಚ್ಚ ಸೋಮನಿಗೆ ಬಡ ಸೋರೆ ಮಗನು ಕೈಯಲ್ಲಿ ಕೊಟ್ಲೆ ಹಿಡಿದ್ರೆ ಸಾಲದು ಮಗನ ಮೆದುಗಿರ್ಬೇಕು ಎದೆಯಲ್ಲಿ ತಂಬಿರ್ಬೇಕು ಕಚ್ಚು ನಿನ್ನಂತ ಹುಚ್ಚನ್ ಮಗನ್ನ ಅಟ್ಟ ಹಚ್ಕೊಂಡು ಹೊಡಿತು ನಾನು ನನ್ನ ಸೈಡ್ ನಲ್ಲಿ ನಿಂತ್ಕೊಂಡು ಮೆವು ಮೆವು ಅನ್ನೋ ಬೆಕ್ಕು ನೀನು ನೋಡಿ ನಮ್ಗೆ ಎದುರು ಹಾಕಿಕೊಂಡ ನಿನ್ನ ಪ್ರಾಣ ತಿಳಿದುಕೊಳ್ಳಬೇಡ ಬರೀ ಕೊಡಲಿ ಹಿಡಿದಲ್ಲ ನಿಮ್ಮಂತ ದುಷ್ಟರನ್ನು ಮೆಟ್ಟಿಸುವ ಈ ಕಲಿಯುವ ಗಂಡಗುಡಿ ಈ ಪುಂಡ ಪರಶುರಾಮ ಈ ಕೊಡಲಿಂದ ನಿನ್ನ ರುಂಡವನ್ನು ಏಮಗಳು ಕತ್ತರಿಸಲು ಬಿಡಲಾರೆ ಬಲು ಎಚ್ಚರ ಪುಂಡ ಪರಶುರಾಮ ನಿನ್ನಂತ ಪುಂಡ ಪರಶುರಾಮಗಳು ನನ್ನ ಅರಮನೆಯಲ್ಲಿ ರಕ್ತ ಕಾರಿ ಹೋದರು ನೀನ್ಯಾವಲೇ ಕುಂಡಿ ಶ್ರೀಗೌಡ ಈ ಪತ್ರ ಮೊದಲು ಮಾತನಾಡುವುದಿಲ್ಲ ಬಿಡುವುದೇ ಇಲ್ಲ ನಿನ್ನ ಕರ್ಮದ ಕೈಗಳನ್ನು ಇವತ್ತು ಸುಮ್ಮನೆ ಬಿಟ್ಟಾರೆ ನಿನ್ನ ಕರ್ಮದ ಕೈಗಳನ್ನು ಕತ್ತರಿಸಿಬಿಡುವ ಬಾಲಕರು ಚಂದನ ಮಗನೇ ಒಳಗೆ ಇರಿಸು ನಿನ್ನನ್ನು ಯಮನ ಹತ್ತಿರ ಹತ್ತಿ ಬಿಡ್ತಾರೆ ಈ ಗೌಡನ ಮನೆಯ ಅಂಜಲು ತಿಂದು ಬದುಕುವ ದಾರಿ ನೀನು ಈ ಸಮಯದಲ್ಲಿ ಬಂದಿದ್ದು ಆಯ್ತು ಸುಮ್ಮನೆ ನನ್ನ ಅರಮನೆಯಿಂದ ಹೊರಟು ಹೋದರೆ ಸರಿ ಆದರೆ ಈ ನನ್ನ ಕೈ ಏಟುಗಳು ನಿನ್ನ ದೇವರು ಸೇರಬೇಕಾಯ್ತು ನಿನ್ನ ಬಂದೂಕಿನಲ್ಲಿ ಗುಂಡುಗಳು ಈ ಗಂಟೆನ ಗುಂಡಿಗಳು ಸೇರಿದ ಸಭೆ ಇವತ್ತು ನಿಮ್ಮಿಬ್ಬರ ದೇಹವನ್ನು ಚಕ್ರವರ್ತಿ ಹಾರಿಸು ಈ ಸೊಕ್ಕಿನ ಮಗನಿಗೆ ಗುಂಡ ಯಾರು ಒಂದು ಹೆಜ್ಜೆ ಮುಂದಿಟ್ಟರೆ ಹೇಳುವುದು ಓಡಿದೆ ಹಣ ನಿಮ್ಮ ಕೈನ ಕೊಡಲು ಕಳೆದಿಸಿ ಯಾಕೆ ಸರ್ ಕೊಡಲಿ ಏಕೆ ಬೇಕು ಇಂಥ ನೀಚ ಕಾಮುಕರನ್ನು ಕೊಂದಾಗಲೇ ಆ ಸತ್ತು ಸ್ವರ್ಗದಲ್ಲಿರುವ ನನ್ನ ಅತ್ತಿಯ ಆತ್ಮಕ್ಕೆ ಶಾಂತಿ ಸಿಗುವುದು ಸರ್, ಶಾಂತಿ ಸಿಗುವುದು. ನೋಡ್ಬಿಟ್ರ ನ್ಯಾಯ ಹೇಳಿ ನಿಂತಿದ್ದೀನಿ, ಅದಕ್ಕೆ ಹೇಗೆ ಚಿಂತೆ ಮಾಡ್ತೀರಿ? ನನ್ನನ್ನು ನಂಬು. ನಿನ್ನ ಹತ್ತಿಗೆ ಸಾವಿಗೆ ನನ್ನ ನ್ಯಾಯ ದೊರಕಿಸಿಕೊಟ್ಟಿದ್ದು
ಸರ್ ನ್ಯಾಯಾಲಯದಲ್ಲಿ ನಮ್ಮಂತ ಅಮಾಯಕರಿಗೆ ಎಲ್ಲಿ ಸಿಗುತ್ತೆ ಸರ್ ಮಕ್ಕಳಿಗೆ ಸಿಗುತ್ತೆ ನ್ಯಾಯ. ಇಲೆಕ್ಷನ್ ಕೈ ಕಾಲು ಹಿಡಿದು ಆರಿಸಿದಂತ ದುಷ್ಟ ರಾಜಕಾರಿಗಳಿಗೆ ಸಿಗುತ್ತೆ ಸರ್ ನ್ಯಾಯ. ಸರ್ಕಾರದ ಕೆಲಸ ದೇವರ ಕೆಲಸ ಎಂಬುದನ್ನು ಮರೆತು ಅಧಿಕಾರ ನಡೆಸುವ ಭ್ರಷ್ಟ ಅಧಿಕಾರಿಗಳಿಗೆ ಸಿಗುತ್ತೆ ಸರ್ ನ್ಯಾಯ ಸಿಗುತ್ತೆ. ಅಂತವರಲ್ಲಿ ನಮ್ಮಂತ ಅಮಾಯಕ ಪ್ರಜೆಗಳಿಗೆ ಎಲ್ಲಿದೆ ಸರ್ ನ್ಯಾಯ ಎಲ್ಲಿ? ನೋಡಬಹುದು ನೀನೊಬ್ಬ ವಿದ್ಯಾವಂತ ಜೀವಂತ ನಾನು ನಿನಗೆ ನಾನು ಹೆಚ್ಚಿಗೆ ಹೇಳುವುದು ಏನಿಲ್ಲ. ನೋಡು ನಿನ್ನಲ್ಲಿ ನ್ಯಾಯವಿತ್ತು, ನೀನು ಹೊರಗೆ ಬಂದೆ. ಅಂದ್ರೆ ನಿನಗೆ ನ್ಯಾಯ ಸಿಕ್ಕಿಲ್ಲವೇನು? ಮುಂದೆ ಆದ್ರೆ ನೀನು ಆಗ್ತಿದೆ ಸಾವಿಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ, ಅದನ್ನು ನಾನು ಕೊಡುತ್ತೇನೆ. ಆಯ್ತು ಸರ್, ನೀವು ನಿಮ್ಮ ಮಾತಿನಂತೆ ಆಗಲಿ. ಚಕ್ರವರ್ತಿ ಇಂದು ಇವರು ಬಂದಿದ್ದಾರೆ ಎಂದು ನಿಮ್ಮನ್ನು ಸುಮ್ಮನೆ ಬಿಟ್ಟಿರುವೆ. ಎಂದೆಲ್ಲ ನಾಳೆ ನಿಮ್ಮನ್ನು ಸುಮ್ಮನೆ ಬಿಡಲಾರೆ. ಮಕ್ಕಳೇ ಹೋಗಿ ಬರುತ್ತೇನೆ. ಇನ್ನು ಹೋಗು ಭದ್ರ ಹೋಗು. ಗಂಡಸ್ತನ ಎಷ್ಟಿದೆ ಅಂತೆ ನೋಡಿದ್ದು ಆಯ್ತು, ನೀನು ತೋರಿಸಿದ್ದು ಆಯ್ತು. ನೀನು ಈ ಕಾಲ ದಲಿತರ ದೌರ್ಜನ್ಯದ ಮುಂದೆ ಇಲ್ಲಿ ನಡೆಯುವುದು ನಮ್ಮದೇ ದರ್ಪ ನಮ್ಮದೇ ಆರ್ಭಟ. ಚಕ್ರವರ್ತಿ ಬರುವುದು ನೋಡಿ ಇಲ್ಲೇನು ನಡೆಯುತ್ತಿದೆ ಅಂತ ನಾವು ಬಂದೆ. ಗೌಡ, ನಿನ್ನ ಪ್ರಾಣ ಹೋಗುತ್ತಿತ್ತು ನನ್ನ ಮಾವನ ಕೈಯಿಂದ. ಅದನ್ನು ತಪ್ಪಿಸಿದ್ದೇಕೆ ಗೊತ್ತಾ? ಮತ್ತೆ ನನ್ನ ನಿನ್ನ ಪ್ರಾಣ ಹೋಗುವುದು ನಿಜ. ಯಾರಿಗೂ ಗೊತ್ತಾ? The king of the king tiger. ಪೊಲೀಸ್ ಇಲ್ಲ. ಏ ತಿಪ್ಪ, ಗೌಡ್ರೆ ಅಲ್ರಿ, 2-3 ಬಂದೂಕ್ ಮನೆ ಆಗದಾವು ಅಂತ ಬಂದೂಕ ಇಟ್ಕೊಂಡ ಅವ್ರ ಯಾಕ ಗುಂಡ ಹಾಸ್ಲಿಲ್ರಿ ಗೌಡ್ರ? ಗುಂಡ ಹಾ ಬಂದೂಕ್ ನನ್ನ ಹತ್ರ ಇದ್ದಿದ್ರೆ ನಾ ಯಾಕೆ ಸುಮ್ಮನೆ ಬಿಡ್ಲಿ ತಿಪ್ಪ? ಮತ್ತೆ ಎಲ್ಲಿಗಾವ್ರಿ ಎಲ್ಲಿಗಾವ? ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ರಿನ್ಯೂವಲ್ ಕೊಟ್ಟಲ್ಲಿ ಮಗನ. ಹೇಳ್ಬಾರ್ದ್ರಿ, ನಾ ತಂದು ಇಡ್ತಿದ್ದೆ ಆ ಮನ್ಯಾಗ ಇಷ್ಟೊತ್ತಿಗೆ. ನೋಡ್ರಿ, ನಮ್ಮ ಎದುರೊಳಗೆ ದರ್ಪಣೆ ಮೆರೆಯುತ್ತೀವ ಆ ಬಣ್ಣ ಮಟ್ಟಿ ಮಕ್ಕಳು ನಮ್ಮ ಎದುರೊಳಗೆ ಕಳೆ ಕೀಳಿದ ಮೇಲೆ ಅವರ ಶಿರಚ್ಛೇದನನು ಬೇಕು. ಮೊದಲಾದ್ರೆ ಮಾಡೋಣ, ಗೋಲ್ಡದು ಎಲ್ಲ ರೆಡಿ ಮಾಡಿ ಇಡ್ತಾರೆ, ಬಂದು ಬರ್ತೇನೆ ನಡ್ರಿ, ಮೊದಲಾದ್ರೆ ಮಾಡೋಣ. ಚಕ್ರವರ್ತಿ, ಸಮಯ ಸಾಧಿಸಿ ಆ ನನ್ನ ಮಕ್ಕಳನ್ನ ಯಮಲೋಕಕ್ಕೆ ಎತ್ತಲೇಬೇಕು. ಮೊದಲ ಕೆಲಸವನ್ನು ಮಾಡೋಣ. ಅಂತೇನ್ರಿ ಬರ ಅಂತೀನಿ. ಒಂದು ದಿವಸ ನೆಟ್ಟಗ ಮನೆಗೆ ಬಂದು ಪಟಕ್ನ ಗಾಡಿ ಹಚ್ಚಿ ಸಟಕ್ನ ನಮ್ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಒಟ್ಟ ಆಗವಲ್ರಿ ನಮ್ಮ ಮನೆ ಬರಕ್ಕೆ. ಅಲ್ರಿ ದೇವ್ರನ್ನೋ ಬಡ್ಡಿ ಮಗ ನನ್ನ ಹಣೆ ಬರದಾಗ ಒಂದು ಹುಡುಗಿಯರ ಜೋಡು ಮಾಡ್ಯಾನು ಇಲ್ಲ ಅಂತಾನೆ. ಅಲ್ರಿ ಆ ಕಮಲಿ ಸಲುವಾಗಿ ಲಾರಿ ಡ್ರೈವರ್ ಆಗಿದ್ದಕ್ಕೂ ನನ್ನ ಹಣೆ ಬರ ಸುದ್ದ ಆಗಿಲ್ಲ. ಹೆಂಗಾರ ಮಾಡಿ ಅವ್ರ ಅಪ್ಪನ ತಿಪ್ಪನ ಮಳ್ಳ ಮಾಡಿ ಆ ಕಮಲಿಗೆ ಪಿಕ್ಸ್ ಆಗಿ ನಾನ ಹೊಡಿಬೇಕು ಡ್ರೈವರ್ಗೆ ಅಂತ ಮಾಡಿದ್ರೆ
ಒಟ್ಟ ಕೈಗೆ ಸಿಗೋಳ್ರಿ 8 ದಿವಸ ಆದ ನೋಡ್ರಿ ಬೆಟ್ಟಾಗಿ ಹೋದಾಕಿ ಇನ್ನೂ ಇಲ್ಲ ನನ್ನ ಗಾಡಿ ನೀನ ಅಂತ ಹೇಳ ನಾ ಅನ್ಕೊಂಡ ಮಾಲ ಈ ಕಡೆ ಬರಾಕತ್ತೈತಿ ಬರ್ಲಿ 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 ಏನಾಗಿದೆ ಎಲ್ಲ ಎಲ್ಲಿ ಹಾಳಾಗ ಹೋಗಿದ್ ನೀನು ಮತ್ತೆ ಯಾರೋ ಹೊಡೆಯಕ್ ಹೋಗಿದ್ದೇನ ಗಾಡಿ ಯಾಕೆ ತೆಗಿತೀವಿ ಅದ್ರ ಸುದ್ದಿ ಯಾಕೆ ತೆಗಿತೀವಿ ಅಂತಾನೆ ಒಂದೊಂದು ಸೀಸನ್ದಾಗ ಕೈಯಾಡ್ಸದ್ದು ಇಲ್ಲ ಹೊಡೆದದ್ದು ಇಲ್ಲ ಹಚ್ಚಾಕ ಗೊತ್ತಿಲ್ಲ ನೆನಪಿಡೋಕೆ ಇಲ್ಲ ಒಟ್ಟ ನಿನಗ ಮುಂದೆ ಹೇಳ್ಬೇಕಂದ್ರೆ ಹಚ್ಚಾಕ ಅಂಕಿ ಸಂಖ್ಯೆನ ಹತ್ತಲಂಗಾಗಿ ಹೋಗೈತಿಲಿ ಇಷ್ಟೆಲ್ಲ ಹೊಡೆದ್ರು ಈಗ ಸತ್ತ ಒಂದು ಇಲ್ಲ ನನ್ನ ಕೈಯಾಗ ಹೊಡೆದ ಇಂಜಿನ್ ಹೋಗೈತಿ ಹೌದಲ್ಲ ಅಂದಂಗ ಒಂದು ಏನ್ ಸಿಗ್ವಲ್ಲ ನಿನಗ ಅದೇ ಹೊಸ ಗಾಡಿ ಸಿಕ್ಕಪ್ಪ ಅಂತಂದ್ರ ನಮಗೇನ ಸೋರಿದ್ರು ಅಟ್ಟ ಗಟ್ಟಿದ್ರು ಅಟ್ಟ ಸೋರಿದ್ರು ಮಕ್ಕಳು ಹೂಗಳು ಹಚ್ಚಾದ್ರು ಹುಡಿಯೋರದೇವ್ ನಾವು ಹಂಗಿದ್ದು ಹೊತ್ನ್ಯಾಗ ಸೀಸನ್ ಮುಗಿತಲ್ಲ ಮುಗುದಿಂದ ಒಂದು ನೆಟ್ಟಿಗೆ ಈಗ ನಮ್ ಕೈಯಾಗ ಮತ್ತೆ ನಿನ್ನೆ ರಾತ್ರಿ ನಮ್ಮ ಗಾಡಿ ಹೊಡೆಯಕ್ ಏ ಕಮಲಿ ರಾತ್ರಿ ಬೆಳಗ್ರಿ ಒಳಗ ಶರೀಪಜ್ಜ ಗೋವಿಂದ ನಾಟಕ ಏನ ಜಾತ್ರೆ ಏನ ನಾಟಕ ಜನ ಕುಂತಿತ್ತು ನೋಡ್ಬೇಕು ಪಡದೆ ಅನ್ನೋದು ಹತ್ಕೊಂಡು ಕುಂತಿದ್ರೆ ಆ ಗದ್ದಲದಾಗ ತಿಪ್ಪಾಗೌಡನ ಪಾತ್ರ ಬಂದಿದ್ದು ಆಳದ ನೋಡ್ಕೊಂತ ಕುಂತಿದ್ದಲ್ಲ ಇಟ್ಟು ಚಂದ ಚೆಲುವಿದೆ ಅಂದ್ರು ನೀನು ನೆನಪ ಹಾರಿಕೊಂಡು ಹುಡುಗಿ ಮತ್ತ ಈಗ ನೋಡ ನೀ ನನ್ನ ಗಾಡಿ ಹೊಡಿಯಕ್ ಬಂದ ಗಾಳಿ ಮುಳ್ಳು ಚುಚ್ಚಿದ್ರೆ ಮನ್ಸಿಗೆ ಹಂಗ ನೋವಾಕತ್ತೀನಿ ಅಷ್ಟು ನೋವಾತ್ ನಾನು ಗಾಡಿ ಯಾವಾಗ ಲೋನ್ ಮಾಡ್ತೀಯ ಅದನ್ನ ನಾನು ಹೇಳಿದಿರ ನೀ ಇಷ್ಟು ನಿನ್ನ ಮನಸ್ಸೊಳಗೆ ಇಟ್ಟುಕೊಂಡ ಇಷ್ಟು ಪ್ರೀತಿ ನನಗೆ ಪ್ರಶ್ನೆಗ ತೋರಿಸಿದ್ರೆ ಈಗೂ ಏನ ಟೈಮ್ ಮಿಕ್ಕಿಲ್ಲ ಬಿಡ ನೀ ಹೂ ಅಂದ್ರೆ ಸತ್ತ ನೋಡ್ ಮಾಡ್ತೇನೆ ಕಣ್ಣು ಮುಚ್ಚು ಕಣ್ಣು ಒಳಗ ಮತ್ತೇನ್ ಮಾಡೋದ ಕಮಲ ಏನ್ ಮಾಡುದು ಅನ್ನೋದು ಯೋಚನೆ ಮಾಡಿ ಹೇಳ್ತಂತೇಳಿ ಯೋಚನೆ ಮಾಡ್ತೀಯ ರಾತ್ರಿ ಎಂತ ಬೆಳಗ್ ಹೊರದ್ರು ವಿಚಾರ ಮಾಡುದ್ರಾಗ ಇದ್ರೆ ಮುಂದೆ ಮಾಡೋದೇನೈತಿ ಈಗ ಮಾಡೋದು ಹಿಂದೆ ಬಂದು ಮಾಡ್ತದ ನೋಡ ಹಿಂದ್ ತೆರಿಗೆ ನನ್ನ ಮಗಳ ಚಿಕ್ಕ ಹುಡುಗಿ ಅಂತ ತಿಳ್ಕೊಂಡಿದ್ರಿ ಚಿಕ್ಕ ಹುಡುಗಿ ಅಂತ ತಿಳ್ಕೊಂಡಿದ್ದೆ ಆದ್ರೆ ಈಗ ಚಿಕ್ಕ ಹುಡುಗಿ ಅಲ್ರಿ ಚಿಕ್ಕ ಹುಡುಗಿ ಎಲ್ಲ ಅಂತಂದ್ರಾಗ ಮಸ್ತ್ ಅಂತ ಚಿಕ್ಕ ಮಗುನ ಆಡ್ಸುವಂಗದ ಅಲ್ರಿ ನಾನು ಚಂದ ಗಾಡಿ ಲೋಡ್ ಮಾಡಿಸುವ ಅಂತ ಕಳ್ಸಿದ್ರೆ ಈ ಮಗ ಡ್ರೈವರ್ ಕುಣಿಯಾಕತ್ತಾಳ ನೋಡ್ರಿ ದಾರ್ಯಾಗ ಕುಣಿಯಾಕತ್ತಾಳ ಹಚ್ಚಿ ಹಂಗ್ಯಾಕೆ ನರ ಹಡ್ಕೋತೀವ ನಾ ಏನ್ ಮಾಡಿನಂತಂದ್ರೆ ಮತ್ತೇನ್ ಮಾಡಿವ ಗಾಡಿ ಕಳ್ಸಿದ್ರ ಈ ಮಗನ ಡ್ರೈವರ್ ಕೈ ಹಿಡ್ಕೊಂಡು ಕುಣಗಾಡಕತ್ತೇನ ನಾಚಿಕ್ ಬರ್ತದ ಯಾಕತ್ತಿಲ್ಲ
ನಾನು ಕೈ ಹಾಡ್ದು ಕುಣಿಯಾಕತ್ತಿಲ್ಲ ನನ್ನ ಗಾಡಿ ಸಾಮಾನ್ಯ ಇಲ್ಲಿ ಏನೇನು ಹೋಗ್ಯಾವಂತ ತೋರಿಸ್ತಾನ ಮಗ ಇವ ಸಾಮಾನ್ಯ ಅವನ್ ತೋರಿಸ್ತಾನ. ಹೌದ್ರಿ ಮಾವ ಮರಕ್ರೆ ಗಾಡಿ ಎಲ್ಲಿ ಬಿಟ್ಟೈತಿ ಎಲ್ಲಿ ಹಿಡ್ದೈತಿ ಎಲ್ಲಿ ಹಾಕಿದ್ರೆ ಹೆಂಗ್ ಸುದ್ದಕ್ಕೈತಿ ಯಾವ ಕ್ರಾಸಿಂದ ಹೊಳಿಸಿದ್ರೆ ಹೆಂಗ್ ಹೊಳತೈತಿ ಹೊಳದಾಗ ಗಾಡಿ ಹೆಂಗ್ ಹೊಕ್ಕೈತಿ ಅಂತ ಹೇಳಾಕತ್ತಿದ್ದೆ ಮಗ ಹಿಂಗಾದ್ರೆ ಬರೋಬ್ಬರಿ ಆಗ್ಲಿಲ್ಲ. ಸಾಮಾನು ಹೋಗ್ಯಾವ ಅಂತೇಳಿ ನೋಡ್ತಾಳ ನಾಳೆ ನನ್ನ ಕೈ ಬಿಟ್ಟು 500 ಸಿಕ್ಕನಂದ್ರ ಓಡಿ ಹೋಗ್ತಾನೆ. ಅವಾಗ ನಾ ಏನು ಮಾಡ್ಲಿ ಮಗಳ ನಾ ಏನು ಮಾಡ್ಲಿ ಈಗೇನ ನನ್ನ ಗಾಡಿ ನೋಡೋದು ಬಿಟ್ಬಿಡ್ಬೇಕನ ಹೌದಾ ಮ್ಯಾಗ ನಿಜಾರ ನನಗೆ ಬರ ಸತ್ತುವಲ್ಲ ನೀ ಸುಮ್ಮನೆ ಮನ್ಯಾಗ ಕುಡ್ರ ಮೇಂಟೈನ್ ನಾ ಮಾಡ್ತೇನೆ ನಿನ್ನ ಗಾಡಿ ನಾ ಮೇಂಟೈನ್ ಮಾಡ್ತೀನಿ. ನೋಡ ನೀ ಗಾಡಿ ಮಂಟನ್ ಮಾಡೋದು ಬೇಡ ಅಲ್ಲ ಅಷ್ಟು ಗಾಡಿ ನಂದು ಹೌದು ನಿಂದು ಹೌದ್ವಾ ಆದ್ರೆ ನೀ ಹಿಂಗ್ ಮಾಡಾಕಂದ್ರ ಗಾಡಿ ದುಡಿಬೇಕಂಗ ರೊಕ್ಕ ಗಳಿಸ್ಬೇಕಂಗ ನನಗ ಒಬ್ಬಕ್ಕೆ ಮಗಳಂದ್ರ ಗಾಡಿ ಗಾಡಿ ನಾನೇ ಮಾಲಕ್ಕೆ ಹೌದಲ್ಲ ಗಾಡಿಗೆ ನೀನ ಮಾಲಕ್ತಿವಾ ನೀನ ಮಾಲಕ್ತಿ ಮತ್ ನಾನ್ ಹೇಳ್ದಂಗೆ ಕೇಳ ನೋಡ ನಾನು ದುಡ್ತಾನೆ ನಿನ್ ಕೈಯ ಕೊಡ್ತಾನೆ ಸುಮ್ಮನೆ ಎಣ್ಸದ್ ಕುಂದ್ರ ಹೌದ್ರಿ ಅವರ ಇದ್ದಿದ್ಲಾಗ ನಿಮಗೂ ಬಹಳ ವಯಸ್ಸಾಗ್ಯಾವ 35ಕ್ಕ ಶುಗರ್ BP ಚಿಕನ್ ಗುನ್ಯ ಬರಾಕತ್ರು 70 ನಡೆಯಾಕತ್ರು ಇನ್ನೂ ಬಂದಿಲ್ಲ ಅಂದ್ರ ಈ ಗಾಡಿ ಟೆನ್ಷನ್ ನಿನ್ನ ತಲೆಯಾಗಿ ಇಟ್ಕೊಂಡ ಜಗದಾಗ ನೀ ಬರೆಸ್ಕೊಂಡ ಬೆಡ್ ಮ್ಯಾಗ ಬಿದ್ದು ಉಳ್ಳಾಡುದು ಯಾಕೆ ಬೇಕ್ರಿ ಎಲ್ಲ ಮಗಳ ಕೈಯಾಗ ಕೊಡ್ರಿ ನಡೆಸ್ಕೊಂಡು ಹೋಗ್ತಾಳೆ ಮಗನ ಹೌದ ನನ್ನ ಗಾಡಿ ಮಾಲಕ್ ನಾ ಆದ್ರ ನಿಮ್ಮಿಬ್ಬರ ಆಟ ನಡೀದಲ್ಲ ಅದಕ್ಕ ನನ್ನ ಮಗಳು ಮಾಲಕ್ತಾಗಲಿ ಎಂತಾನೆ ಮಗ ಹಂಗಲ್ಲ ಹೇಳಿದ್ದ ನೋಡಿ ಡ್ರೈವರ್ಗಳು ಹೆಂಗದ ಮತ್ತು ತಗ್ಗು ಉಪ್ಪನೆ ಎಲ್ಲ ಬೇಕಲ್ಲ ಗಾಡಿ ಹಾರಿಸಿ ಬಿಡ್ತಾರ ಮತ್ತೆ ನನ್ನ ಗಾಡಿ ಕೋಟಾಗ ಬಿತ್ತ ಅಂದ್ರ ಹೆಚ್ಚು ಕಮ್ಮಿ ಅಂದ್ರೆ ನನ್ನ ಗತಿ ಏನ ಅದಕ್ಕೆ ಹಂಗ ಹೇಳಕತ್ತ ಒಂದ ಬಿಟ್ಟಿ ಅಣ್ಣ ಕೊಂಡು ನೀ ಹೇಳುದು ಖರೆ ಐತಿ ನಾ ಸತ್ರ ನಿನಗ ತಾಯಿಲ್ಲ ತಂದಿಲ್ಲ ಪರದೇಶಕ್ಕೆ ಮತ್ತೆ ನೀನು ಲಗ್ನ ಮಾಡ್ಕೊಡಾರ ಯಾರು ನಿನ್ನೆಲ್ಲ ಖರ್ಚು ನೋಡ್ಕೊಳಾರ ಯಾರ ಅದಕ್ಕ ಯವ್ವ ನೀನ ಮಾಲಕ್ತಿ ನೀನ ಗಾಡಿ ಮೇಂಟೈನ್ ಮಾಡ ಆದ್ರ ಹುಷಾರಿಂದ್ರ ಇದು ಮಾಡುವ ಹುಷಾರಿಂದ್ರ ಇದು ಮಾಡ ಆತಯ್ಯಪ್ಪ ಹಂಗಾಗಿ ಆತೋರಿ ಅಮ್ಮವ್ರ ಎಲ್ಲರ ಗಾಡಿ ಕೆಟ್ಟ ಏನಾರ ಆದ್ರ ರಿಪೇರಿ ಮಾಡ್ಕೊಂಡು ಬರಾಕ ಫೇಮಸ್ ಡೈವರ್ ಅದನ್ನ ಇವನ ಮ್ಯಾಲ ನನಗೆ ನಂಬಿಕೆ ಇಲ್ಲ ಗಾಡಿ ಚಲೋ ಲೋಡ್ ಮಾಡಿಸ್ಕೊಂಡ ಕರೆಕ್ಟ್ ಹೊಡಿಸ್ಕೊಂಡು ಬಾ ಏನ್ ಮಾಡ್ತಾರ ಗೊತ್ತಿಲ್ಲ ಡ್ರೈವರ್ಗಳು ಅಲ್ಲಿ ಡಾಬಾ ಕಂಡಲ್ಲಿ ಒಂದ್ ತಾಸು ಇರ್ಬೋದು ಎಲ್ಲಿ ನಿಂದಿರೋದು ಡಾಬಾ ಕಂಡಲ್ಲಿ ಒಂದ್ ತಾಸು ನಿಂದ್ರು ಮಾಡ್ತಾರ ಮತ್ ಹುಷಾರಿಂದ್ರ ನೋಡ ಏನಾಗಲ್ಲ ಕರ್ಕೊಂಡು ಬಾ ಕಮಲ ಗಾಡಿ ಲೋಡಿಂಗ್ ಯಾವ ಮಾಲ್ ಐತಿ ಈಗ ಯಾರ ಗಾಡಿ ಲೋಡ್ ಗಾಡಿದ ನಾ ಗಾಡಿ ನೋಡೇ ಇಲ್ಲ ಇನ್ನು ಗಾಡಿ ನೋಡಿಲ್ಲ ಅಂದ್ರೆ ಒಳಗೆ ಹೋಗಿ ಗಾಡಿ ತೋರಿಸ್ತೇನೆ ಅಂತ ಲೋಡ್ ಮಾಡಿಬಿಡೋಣ ಬಾ ಹೋಗೋಣ ಬಾ
ಕೇಳಿ ಚಕ್ರವರ್ತಿ. ಈ ಚಕ್ರವರ್ತಿ ಮನಸ್ಸು ಮಾಡಿದರೆ ಹೊರೆಯ ತುಂಬಿದ ಹೆಣ್ಣಿನ ಕಾಲದ ಬಂಡಿಯನ್ನು ತೊಡಗಿಸಿ ಅವರನ್ನು ನನ್ನ ಹೂವಿನ ಅಂಚಕ್ಕೆ ಹೊತ್ತೊಯ್ದು ಅವರಿಂದ ಕಾಮ ತೃಪ್ತಿ ಪಡಿಸಿಕೊಳ್ಳುವುದೇ ಗುಂಡೆದೆಯ ಗುಂಡಿಗೆ ಗಂಡಸ್ತನದ ಗಂಡಿನ ಇದೇ ಊರಿನ ಗೌಡನ ತಂಗಿ ಸುರಸುಂದರಿ ಅಂತ ತಿರುಗುತ್ತಿರುವ ಸುವರ್ಣ ನಿನ್ನನ್ನು ಹೊತ್ತೊಯ್ದು ಕಾಮದ ಬೈಯನ್ನು ತೊಡಗಿಸಿ ನಿನ್ನಿಂದ ಕಾಮದ ತೃಪ್ತಿಯನ್ನು ಪಡೆಯದಿದ್ದರೆ ಒಂದು ಮನೆ ನಿಗೋವ ರೌಟ್ ಕಂಡ್ರಿ ರೌಡಿ ಜಂಗ ಟೈಗರ್ ಚಕ್ರವರ್ತಿ ಇನ್ನೊಂದು ಮನಸ್ಸು ಮಾಡಿದ ಇದೇ ಊರಿನ ಸುರಸುಂದರಿ ಸುವರ್ಣ ಇತ್ತ ಕಡೆನೇ ಬರುತ್ತಾಳೆ. ಬರಲಿ ಬರಲಿ. ನೀವು ಇದೇ ಊರಿನ? ಹೌದು, ನಾನು ಇದೇ ಊರಿನವನು. ತಾವು? ನಾನು ಇದೇ ಊರಿನ. ಅಂದಹಾಗೆ ನಂದಿದ್ದು ಗೊತ್ತು. ನಿನ್ನ ಹೆಸರು ಸುವರ್ಣ ಅಂತನೂ ಗೊತ್ತು. ನನ್ನ ಹೆಸರು ಸುವರ್ಣ ಅಂತ ನಿಮ್ಗೆ ಗೊತ್ತು? ನೋಡು ಸುವರ್ಣ, ನಿಮ್ಮಂತ ಸುರಸುಂದರಿಯರನ್ನು ಹೊತ್ತೊಯ್ಯುವುದೇ ಈ ಕೇಳಿ ಚಕ್ರವರ್ತಿ ಹವ್ಯಾಸ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ಅಂತ ತಿಳ್ಕೊಬಹುದೇನು? ನೋಡು ಸುವರ್ಣ, ನೆರೆಹೊರೆಯವರು ಕೂಗು ಸುವರ್ಣ, ಕೂಗು. ಯಾರನ್ನು ಬೇಕಾದರೂ ಕೂಗು. ಇದು ಈ ಕೇಳಿ ಚಕ್ರದಿ ಕಟ್ಟಿನ ಸಾಮ್ರಾಜ್ಯ. ಇಲ್ಲಿ ಯಾರ ಗಂಡಸು ಬರುವುದಿಲ್ಲ. ಇಲ್ಲಿ ನಂದೇ ಆಟದ ಒಂದೇ ತರ್ಪ. ಏನು ಇದು ನಿನ್ನ ಸಾಮ್ರಾಜ್ಯವೇ? ಛೀ, ನಾಚಿಕೆ ಆಗ್ಬೇಕು ನಿನಗೆ ಈ ಮಾತನ್ನ ಹೇಳೋದಕ್ಕೆ. ಇದು ನಮ್ಮಂತವರ ಬಗ್ಗೆ ನಿನಗೇನು ಗೊತ್ತು? ಒಲಿದರೆ ಮುನಿದರೆ ಮಾರಿ ಅಂತ ಚೆನ್ನಾಗಿ ತಿಳ್ಕೊಳ್ಳೋ. ಅದಕ್ಕೆ ನಿನಗೆ ಒಂಟಿ ಹೆಣ್ಣಿನ ಬಗ್ಗೆ ನಿನಗೆ ಏನು ಗೊತ್ತಿಲ್ಲ ಅಂತ ಕಾಣುತ್ತೆ. ಇದು ಹುಟ್ಟಿಲ್ಲ ಅಂತ ಕಾಣುತ್ತೆ. ಇವನಿಗೆ ಯಾವ ಸಂಬಂಧವೂ ಗೊತ್ತಿಲ್ಲ. ಈ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ನಿನ್ನ ರಕ್ತ ಮನೆಗೆ ಕೈ ತೊಳೆಯಲಾಗಿದೆ. ಅದಕ್ಕೆ ನಿನ್ನ ಬಾಯಿಲಿ ಅಂತ ಹೇಸಿ ಮಾತು ಸುಮ್ಮನೆ ದಾರಿ ಬಿಟ್ರೆ ಸರಿ. ಇಲ್ಲವಾದ್ರೆ ಈ ಪ್ರಪಂಚದಲ್ಲಿ ಒಂದು ಗಂಡಿಗೆ ಒಂದು ಹೆಣ್ಣು ಇದ್ದೇ ಇರುತ್ತೆ ಅಂತ ಅದು ಪ್ರಪಂಚದ ರೂಢಿ ಮಾತು. ಗಂಡು ನನ್ನ ಎದುರಿಗೆ ನಿಂತು ಮಾತನಾಡುವ ಗಂಡು ಈ ಭೂಮಿ ಮೇಲೆ ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಈ ನಿನ್ನ ಸುರಸುಂದರಿಯ ದೇವನು ಮಾಡಿದರೆ ಅವರಿಗೆ ಎಲೆ. ಬಿಡು ಮೊದಲು ಆ ಹುಡುಗಿಯ ಕೈಯನ್ನು. ಎಲ್ಲವ ಈ ನಿನ್ನ ಕರ್ಮದ ಕೈಗಳು ಕತ್ತರಿಸಬೇಕಾಗುತ್ತದೆ. ನೋಡು ಭದ್ರ, ಇದು ನಾನು ಉಣ್ಣಬೇಕಾದ ಎಡೆ. ಇದರಲ್ಲಿ ಕ್ವಾಲಿಟಿಯ ನೀನು ನನಗೆ ಎದುರಾದರೆ ಈ ವಿಷಯದಲ್ಲಿ ನಾನು ಎತ್ತಿದರೆ ಬಿಡಲಾರದು. ಪುಣ್ಯ ಸರ್ಪ, ನೀನು ಸರ್ಪವಾಗಲಿ ನಿಮ್ಮಂತವರು ಕೊಲ್ಲ
ಎಲ್ಲೆಲ್ಲಿಂದ ಬಂದಿರುವ ಈ ಗಡಿಬಿಚ್ಚಿದ ಗರುಡ ನಾನು ನಿಮ್ಮಂತ ನೀಚ ಕಾಮುಕರನ್ನು ಒಂದವನ್ನು ಕತ್ತರಿಸಿ ಸೂರ್ಯಾಗಸಿ ಬಾಗಿಲಿಗೆ ಕಟ್ಟಲು ಬಂದಿರುವ ಈ ಗಡಿಬಿಚ್ಚಿದ ಗರುಡನಾಗಿ ಬಿಚ್ಚಿದಗಲ್ಲ ನಿಮ್ಮಂತ ಗರೆ ಬಿಚ್ಚಿದ ಗರುಡಗಳ ಪುಕ್ಕವನ್ನು ಕಟ್ಟು ಮಾಡೋದು ದರ್ಪದಿಂದ ಮೆರೆಯುತ್ತಿರುವ ದಂಡಸ್ಥನ ಗುಂಡಿಗೆ ಈ ಚಕ್ರವರ್ತಿಗೆ ಗೊತ್ತು. ಇವತ್ತು ಇವನು ಬಂದಿದ್ದಾನೆ ಎಂದು ಒಂದು ದಿನ ನಿನ್ನ ಶೀಲನ Just I am going 1, 2 back. ಮಗಳೇ ಹೋಗು, ಇವತ್ತು ನಿನ್ನ ಟೈಮ್ ಬಹಳ ಸಮಯ ಶುರುವಾಗಿದೆ. ಹೌದು, ತಾವು ಯಾರು? ನೋಡಿ, ಈ ದೌರ್ಜನ್ಯ ತುಂಬಿದ ನಾಡಿನಲ್ಲಿ ನೀವು ಆ ರಾಕ್ಷಸನನ್ನು ಕಾಪಾಡಿದ್ದೀರ. ನಿಮ್ಗೆ ನನ್ನ ಅಲಂಕಾರವಾದರೆ ಅವನು ನನ್ನ ಶೀಲವನ್ನು ಹಾಳು ಮಾಡಿ ಬಿಡ್ತಾನೆ. ಚೇಚೆ, ಈ ರೀತಿ ಮಾತನಾಡಬೇಡಿ. ನನ್ನ ಕರ್ತವ್ಯ ನಾನು ಮಾಡಿರುವೆ. ಹೌದಾ? ಅಂದ ಹಾಗೆ ನೀವು ನನ್ನ ಬಾಳಿಗೆ ನನ್ನನ್ನು ಮದುವೆಯಾಗಿ ನನ್ನ ಬಾಳನ್ನ ಬೆಳಗಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ತೇನೆ. ಮದುವೆ ಎಂದರೆ ಬರೀ 3 ಅಕ್ಷರವಲ್ಲ. ಎಂಬುದೇ ಗೊತ್ತಿಲ್ಲ. ನನ್ನ ಹಿನ್ನೆಲೆ ನಿನಗಿನ್ನೂ ಗೊತ್ತಿಲ್ಲ. ದಯವಿಟ್ಟು ಈ ವಿಷಯದಲ್ಲಿ ನನ್ನನ್ನು ಮರೆತು ಬಿಡು. ನೀವು ನೋಡಿ, ಆ ರೀತಿ ದಯವಿಟ್ಟು ಮಾತಾಡಬೇಡಿ. ನಾನು ನಿಮಗಿಂತ ಚಿಕ್ಕವಳು ಇರ್ಬೋದು, ಆದ್ರೆ ಮನಸ್ಸು ಸೇರಿದ್ರೆ ಮದುವೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಮನಸ್ಸು ಮಾಡಿದ್ರೆ ನನ್ನನ್ನ ಮದುವೆ ಆಗಿ, ಇಲ್ಲಾದ್ರೆ ನಾನು ಈಗ ಅನಾಥಳಾಗಿ ಇಲ್ಲಿಂದ ಹೊರಟೋಗ್ತೀನಿ ಅಷ್ಟೇ. ನಿಲ್ಲು ಸುವರ್ಣ, ನಿಲ್ಲು. ನಿನ್ನ ಆಸೆಯಂತೆ ಆಗಲಿ. ಆದರೆ ಮದುವೆ ಈಗ ಸದ್ಯ ಬೇಡ ಸುವರ್ಣ, ಬೇಡ. ಯಾಕೆ? ಕೆಲಸ ತುಂಬಾ ಮುಗಿಸುವುದಿದೆ. ಆದ ಕಾರಣಕ್ಕಾಗಿ ನಿನ್ನ ಈಗ ಸದ್ಯ ಮದುವೆ ಆಗಲ್ಲ. ಆಯ್ತು, ನಿಮ್ ಇಷ್ಟ ಇದ್ದೆ ಆಗಿ ಬನ್ನಿ ಹೋಗೋಣ. ಆಯ್ತು ಸುವರ್ಣ, ಇದೇ ಸಮಯದಲ್ಲಿ ನಿಮ್ಮ ಸುಂದರವಾದ ಕಂಪನಿಯಿಂದ ಒಂದು ಹಾಡು ಹಾಡಿ.
ಬಂಟನಿಗೆಂದು ತಪ್ಪಿಸಿಕೊಳ್ಳಲು ಅಪ್ಪನಿಂದ ಸಾಧ್ಯವಿಲ್ಲ. ಸ್ವಲ್ಪ ನಿಂತ್ಕೊಳ್ಳಿ. ತಡಿಬೇಡ. ಎಂದು ನಾನು ಈ ಭೂಮಿಯಲ್ಲಿ ಜಯಿಸಿದನೋ ಅಂದೇ ಬಯಲಿರ್ತದಾಗಿದ್ದೀನಿ. ನಾನು ಮಾವನನ್ನು ಕರೆದುಕೊಂಡು ನೋಡು ಆ ವರದೇಗೌಡ ಮತ್ತೆ ನಿಮ್ಮ ಮೇಲಾದ್ರೂ ಯಾವ್ದಾದ್ರು ಕೇಸ್ ಒಳ್ಳೆಗೋಣ ಮಾಡೋದಾಗೋದಿಲ್ಲ. ನೀನು ಮನೆಗೆ ಹೋಗು, ನಾನು ನಮ್ಮ ಮಾವನನ್ನು ಹುಡುಕೊಂಡು ಬರ್ತೇನೆ. ಆ ತೋಟದ ಮನೆಯಲ್ಲಿ ಯಾರದಾರ ನೋಡ್ಲಿ ಮಗನ. ಯಾರಾದ್ರಿ ಒಟ್ಟ ಹೊರಗೆ ಬರ್ರಿ. ಬಾಗಲಾಗ ಬಂದ ಯಾರು ನೀವು ಯಾಕೆ ಇಲ್ಲಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬೋದೇನು? ನಾನು ಯಾರೆಂಬುದು ನಿನಗೆ ಗೊತ್ತಿಲ್ಲವೇ? ನೋಡಿ, ನೀವು ಯಾರು ಅಂತ ನನಗೆ ಗೊತ್ತು. ನೀವು ಇಲ್ಲಿಗೆ ಬಂದಿರಿ ಅಂತ ಹೇಳ್ಬಹುದಲ್ವಾ? ಒಂಟಿ ಎಂದು ತೋಟದ ಮನೆಯಲ್ಲಿದ್ದಾಗ ನನ್ನಂತ ಯವ್ವನ ತುಂಬಿದ ರಚಕ ಯಾವುದಕ್ಕೆ ಬರ್ತಾರೆ ಗೊತ್ತಾ ಸುವರ್ಣ? ಅದಕ್ಕೆ ಬಂದಿರುವೆ. ನನ್ನ ಜೀವನದಲ್ಲಿ ಬಯಸಿದ್ದನ್ನು ಬಿಟ್ಟಿಲ್ಲ, ಬಿಡುವುದು ನಿಮ್ಮ ಮಾತಿನ ಅರ್ಥ? ಸುವರ್ಣ, ಒಂಟಿ ಎನ್ನುವಂತ ಬಾಯ್ ಬಿಟ್ಟು ಕೇಳಿದ್ರೆ ಬಿಡೋ ಮರ್ಜಿ ನಿನಗಿಲ್ಲ ಅಂದ್ರೆ ಬಿಡೋ ಮರ್ಜಿ ಗೋಡೊಂದು ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಕಿನ್ನ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರೆ ಬಹಳ ಮಜಾ ಬರ್ತದೆ. ಹಂಗ ಕುದುರೆ ಒಲ್ಲೆತ್ತಿರ್ಬೇಕು, ಓಡುತ್ತೇನೆ ಎಂಬ ಇರ್ಬೇಕು. ಹಂಗ ಹತ್ತಿ ಒಮ್ಮೆ ಚಾಟಿ ಏಟ್ ಕೊಟ್ಟ ಅಂದ್ರೆ ಓಡಿಸಬೇಕಾ? ಇವತ್ತು ನಂದ ನಿಂದ ನೋಡೇ ಬಿಡೋಣ. ಒಂಟಿಯನ್ನು ಸಿಕ್ಕಿದ್ದಾಳೆ ಎಂದು ತೋರಿಸುತ್ತೀನಿ ಮಗನು. ಈ ಪವಿತ್ರವಾದ ಭೂಮಿಯ ಮೇಲೆ ನಿನ್ನನ್ನು ಉಳಿಸಲು ಸಾಧ್ಯವಿಲ್ಲ. ಇನ್ನು ಆಹುತಿ ಆಗು ಈ ಪರಶುರಾಮನ ಕೊಟ್ಟಲಿಗೆ. ಹೇಗೋಣ, ಕ್ಷಣದಲ್ಲೇ ಮಾತ್ರ ಮುಗಿಸಿ ಬಿಡುತ್ತೇನೆ. ಒಂಟಿಯಾಗಿ ಬೇಟೆ ಆಡುತ್ತಿರುವಾಗ ಬಂದು ನಿಲ್ಲಿಸಿದಲ್ಲೇ ಮಗನೇ. ಒಂದು ನಿನ್ನ ಬೆಳಗಿನ ಜಾವದಲ್ಲಿ ಸುಮ್ಮನೆ ಬಿಟ್ಟರೆ ತಾನೇ ಹಕ್ಕಿಯಾಗಿ ಬಿಚ್ಚಿ ಹಾರುವುದು. ನೆನೆಸಿಕೋ ನಿನ್ನ ಹೆತ್ತ ತಾಯಿಯ ಮುಖವನ್ನು. ಆಹುತಿಯಾಗಿ ಈ ಪುಂಡ ಪರಶುರಾಮನ ಬಾಟಲಿಗೆ ತಡೆಯಲು ಬಿಡಲೇ ಇಲ್ಲ. ಬಾಳೆ ಸಪನೆ ಅಂತೇಳಿ ನಿನ್ನ ಕೊಂದು ಅಂತಿಮ ಹಾಡು ಬಿಡುತ್ತೇನೆ. ಆ ಪಾಪಿ ಈ ದುಷ್ಟರ ಕೈಯಿಂದ ಸುಮಾರು ಆಯ್ತಲ್ಲ. ನಾವು ಸುಖದಿಂದ
ಆಯ್ತು ಸುವರ್ಣ. ಹೌದ್ರಿ, ಏನು ಕಾಣಿನ ಪತ್ರ ಬಿದ್ದ ಹೋಗಿ ಮಾಡಲೇಬೇಕಾಗುತ್ತದೆ. ಬನ್ನಿ ಹೋಗೋಣ. ಆಯ್ತು ಶ್ರೀಧರ, ನೀನು ಕೊಡುವ ಶಿಕ್ಷೆ ನಾನು ಸಂತೋಷದಿಂದ ಅನುಭವಿಸುತ್ತೇನೆ. ನಡಿ ಶ್ರೀಧರ, ಹಾಗಾದರೆ ನಾನು ಬರಲು ಸಿದ್ಧರಾಗಿದ್ದೇನೆ. ಆಗಲಿ ಬಾಬಾ, ಆದಷ್ಟು ಬೇಗನೆ ಕಾಸು ಕೊಡ್ತೇನೆ. ನಡಿ ಶ್ರೀಧರ, ಹೋಗೋಣ. ಸುಕುಮಾರ ಪಾಲ ಜಯ ಜಯ ಗುರುವರ ಜಯ ಗುರುವರ ಜಯ ಜಯ ಗುರುವರ ಕರುಣ ಸಾಗರ ಒಂದೇ ಜೈ ಕರ್ನಾಟಕ ಮಾತ್ರ.